ನಮಸ್ಕಾರ ಎಲ್ಲರಿಗೂ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತು ನಾನು ಬಂದು ಫ್ರೆಂಡ್ಶಿಪ್ ಬಗ್ಗೆ ಹೇಳ್ತಿದ್ದೀನಿ. ನಿಮ್ಮ ಫ್ರೆಂಡ್ಶಿಪ್ನ ನೀವು ಹೇಗೆ ಪ್ರೊಟೆಕ್ಟ್ ಮಾಡ್ಬೋದು, ಮತ್ತು ನಿಮ್ಮ ಫ್ರೆಂಡ್ಶಿಪ್ ಮಧ್ಯದಲ್ಲಿ ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಮತ್ತು ನೀವು ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಹೇಗೆ ಓವರ್ಕಮ್ ಮಾಡ್ಬೋದು ಅಂತ. ಫಾರ್ ಎಕ್ಸಾಂಪಲ್, ದೇರ್ ಆರ್ 2 ಬೆಸ್ಟ್ ಫ್ರೆಂಡ್ಸ್. ಆ ಬೆಸ್ಟ್ ಫ್ರೆಂಡ್ಸ್ ಹೆಸರು ಬಂದು ಅಕ್ಷಿತಾ ಆ್ಯಂಡ್ ರೂಪಾ. ನನ್ನ ಲೈಫ್ದೇ ಎಕ್ಸಾಂಪಲ್ ಕೊಡ್ತೀನಿ. ನನ್ನ ಬೆಸ್ಟ್ ಫ್ರೆಂಡ್ ಬಂದು ಅಕ್ಷಿತಾ, ನನ್ನ ಹೆಸರು ಬಂದು ರೂಪಾ. ಅಕ್ಷಿತಾ ಆ್ಯಂಡ್ ರೂಪಾ ನೀವು ಇವಾಗ ಕನ್ಸಿಡರ್ ಮಾಡ್ಕೊಳ್ಳಿ. ಇದು ಅಕ್ಷಿತಾ ಮತ್ತು ಇದು ರೂಪಾ. ಇವರಿಬ್ಬರು ಫ್ರೆಂಡ್ಶಿಪ್ ಜೊತೆ ಸೇರುತ್ತೆ. ಈ ಜೊತೆ ಸೇರೋದನ್ನು ನಾವು ವಾಟರ್ ಟೈಪ್ ಇಂಡಿಕೇಟ್ ಮಾಡ್ಕೊಳ್ಳೋಣ. ಇವಾಗ ಅಕ್ಷಿತಾ ಮತ್ತು ರೂಪಾ ಮಧ್ಯದಲ್ಲಿ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಇವಾಗ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಅಕ್ಷಿತಾ ರೂಪಾನ ಬಿಟ್ಬಿಟ್ಟು ಹೋಗ್ತಾಳೆ. ಇವಾಗ ರೂಪಾ ಕರ್ತವ್ಯ ಏನು? ಇಗ್ನೋರೆನ್ಸಿಂದ ಆ ಫ್ರೆಂಡ್ಶಿಪ್ ರಿಲೇಷನ್ಶಿಪ್ನ ಬಿಡೋದ, ಅಥವಾ ತಿರ್ಗಾ ಅವಳು ಆ ಇಗ್ನೋರೆನ್ಸ್ನ ಬಿಟ್ಟು, ಈಗೋನ ಬಿಟ್ಟು, ಇಲ್ಲ ಅವಳು ನನ್ನ ಫ್ರೆಂಡು ಅಂತ ಹೇಳಿ ತಿರ್ಗಾ ಅವ್ರನ್ನ ಜೊತೆ ಕರ್ಕೊಳ್ಳೋದು. ನಾವು ಅದು ನೋಡ್ಕೊಳ್ಬೇಕು ಹೇಗೆ ನಾವಿರಬೇಕು ಅಂತ. ಬಿಕಾಸ್ ನಮ್ಮ ಫ್ರೆಂಡ್ಶಿಪ್ ಬಂದು ತುಂಬ ಇಯರ್ಸಿಂದ ಇದೆ. ಅದಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ನಾವು ಇಗ್ನೋರ್ ಮಾಡಬೇಕು. ಇವಾಗ ನಮ್ಮ ಕರ್ತವ್ಯ ಏನು ಅಂತ ನಾವು ನೋಡಬೇಕು. ಇವಾಗ ಅಕ್ಷಿತಾನ ನಾನು ವಾಪಸ್ ಕರ್ಕೊಳ್ಬೇಕಾ ಅಥವಾ ಇಗ್ನೋರ್ ಮಾಡಬೇಕಾ? ನಾನು ಇಗ್ನೋರ್ ಮಾಡಿದ್ರೆ ನನ್ನ ಫ್ರೆಂಡ್ಶಿಪ್ ಅಲ್ಲಿಗೆ ಎಂಡ್ ಆಗುತ್ತೆ. 2 ವರ್ಷದಿಂದ ಮಾಡಿರೋ ನಾವು ಮೆಮೊರೀಸು ಎಲ್ಲ ಅಲ್ಲಿಗೆ ಫಿನಿಶ್ ಆಗೋಗುತ್ತೆ. ಇವಾಗ ನಾವು ಆ ಮೂಮೆಂಟ್ಗೆ, ಆ ಸಿಚುವೇಶನ್, ಆ್ಯಂಗ್ರಿ ಮೂಮೆಂಟ್ಗೆ ನಾವೆಲ್ಲ ಮರ್ತೋಗ್ತೀವಿ. ಹೇಳ್ತೀವಿ, ನೀನು ಬೇಡ ನನಗೆ, ನಿನ್ನ ಅವಶ್ಯಕತೆ ಇಲ್ಲ, ಯು ಕ್ಯಾನ್ ಲೀವ್ ಮೀ, ಐ ಆಮ್ ಬೆಟರ್ ದ್ಯಾನ್ ಯು ಅಂತ ನೀವು ಹೇಳ್ಬೋದು. ಆದರೆ ಅವ್ರು ಬಿಟ್ಟು ಹೋದ್ಮೇಲೆ ರಿಯಲ್ ವ್ಯಾಲ್ಯೂ ಅವ್ರದ್ದು ನಿಮಗೆ ಗೊತ್ತಾಗುತ್ತೆ. ಅವ್ರು ನಿಮಗೋಸ್ಕರ ಏನಿದ್ರು, ಅವ್ರು ತುಂಬ ಸ್ಪೆಷಲ್ ಆಗಿರ್ತಾರೆ. ಬಟ್ ಅವ್ರು ನಿಮ್ಮ ಹಿಂದೆ ತೋರಿಸ್ಕೊಳ್ತಾರೆ, ನಿಮ್ಮ ಮುಂದೆ ತೋರಿಸ್ಕೊಳ್ಳಲ್ಲ. ಅದಕ್ಕೆ ಇವಾಗ ನನ್ನ ಕರ್ತವ್ಯ, ರೂಪ ಕರ್ತವ್ಯ ಏನು? ಇಗ್ನೋರೆನ್ಸ್ನ ಬಿಟ್ಟು ತಿರ್ಗಾ ಅಕ್ಷಿತನ ಜೊತೆಗೆ ತಂದು ಅವ್ರ ಫ್ರೆಂಡ್ಶಿಪ್ ವಾಟ್ ಇಟ್ ಇಂಡಿಕೇಟ್ಸ್, ಅವ್ರ ವಾಟರ್ನ ವಾಪಸ್ ಅವ್ರ ಕೈಯಲ್ಲಿ ತುಂಬ್ಕೊಳ್ಬೇಕು. ಅದು ಅವ್ರ ಫ್ರೆಂಡ್ಶಿಪ್ದು ವಾಟರ್. ಇದು ಆ್ಯಕ್ಚುಲಿ ಬೆಸ್ಟ್ ಫ್ರೆಂಡ್ ಕರ್ತವ್ಯ. ನಾನು ಒಂದು ಥಾಟ್ ಹೇಳೋಕ್ಕೆ ಇಷ್ಟಪಡ್ತೇನೆ. ಮಿಸ್ಟೇಕ್ ಈಸ್ ಎನ್ ಸಿಂಗಲ್ ಪೇಜ್ ಆ್ಯಂಡ್ ರಿಲೇಷನ್ಶಿಪ್ ಈಸ್ ಎನ್ ಕಂಪ್ಲೀಟ್ ಬುಕ್. ಅದಕ್ಕೆ ಮಿಸ್ಟೇಕ್ ಅಂದರೆ ಎಕ್ಸಾಂಪಲ್ ಕೊಡ್ತಿದ್ದೀನಿ. ಮಿಸ್ಟೇಕ್ ಬಂದು ನಿಮ್ಮಿಬ್ಬರು ಫ್ರೆಂಡ್ಸ್ ಮಧ್ಯದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗು. ಅದಕ್ಕೆ ಆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಪೇಜ್ನ ನಿಮ್ಮ ಇಡೀ ಬುಕ್ನ ಹಾಳು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಫ್ರೆಂಡ್ಶಿಪ್ ಸೇಫಾಗಿ ಇಟ್ಕೊಳ್ಳಿ. ಬಿಕಾಸ್ ಟ್ರೂ ಫ್ರೆಂಡ್ಸ್ ಸಿಗೋದು ತುಂಬ ಕಷ್ಟ. ಅದೂ ಈ ಜನ್ರೇಷನಲ್ಲಿ, ಈ ಟೈಮಲ್ಲಿ ಟ್ರೂ ಫ್ರೆಂಡ್ಸ್ ಅಂದರೆ ತುಂಬ ತುಂಬ ಕಷ್ಟ ಸಿಗೋದು. ನನಗಂತೂ ನನ್ನ ಟ್ರೂ ಫ್ರೆಂಡ್ ಸಿಕ್ಕವಳೆ. ಅವಳ ಹೆಸರು ಅಕ್ಷಿತಾ. ಅವಳು ನನಗೋಸ್ಕರ ತುಂಬ ಅಂದರೆ ತುಂಬ ಮಾಡ್ತಾಳೆ. ಐ ಶುಡ್ ಬಿ ವೆರಿ ಥ್ಯಾಂಕ್ಫುಲ್ ಫಾರ್ ಹರ್ ಟು ಬಿ ಇನ್ ಮೈ ಲೈಫ್. ಆ್ಯಂಡ್ ಈವನ್ ಐ ಥ್ಯಾಂಕ್ ಯು ಫಾರ್ ಯು ಅಕ್ಷಿತಾ, ಬಟ್ ನೀನು ನನ್ನ ಫ್ರೆಂಡ್ ಆಗಿದೆಯಾ. ನಾನು ಇಲ್ಲಿ ಗಂಟೆ ಯೂಟ್ಯೂಬಲ್ಲಿ ರೀಚ್ ಆಗಿರೋ ಕಾರಣ ಕೂಡ ನೀನೇ. ಅದಕ್ಕೆ ನಾನು ಇಷ್ಟಪಡೋದಿಷ್ಟೇ, ನೀನು ಚೆನ್ನಾಗಿರು, ನನ್ನ ಸಪೋರ್ಟ್ ಮಾಡ್ತಾಯಿರು. ಮತ್ತು ನಿಮಗೂ ಬೆಸ್ಟ್ ಫ್ರೆಂಡ್ಸ್ ಇರ್ತಾರೆ. ಪ್ಲೀಸ್ ಗಾಯ್ಸ್, ನಿಮ್ಮ ಬೆಸ್ಟ್ ಫ್ರೆಂಡ್ ಹೆಸರನ್ನ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಥ್ಯಾಂಕ್ ಯು ಫಾರ್ ವಾಚಿಂಗ್.